ಓಂ ಶಾಂತಿ. ನಾನು ಆತ್ಮ ಸಂಗಮಯುಗದ ನಿವಾಸಿಯಾಗಿದ್ದೇನೆ. ಸಂಗಮಯುಗದ ನಿವಾಸಿಯಾದ ನಾನು ಡೈರೆಕ್ಟ್ ಪರಮಾತ್ಮ ತಂದೆಯ ಸಂತಾನನಾಗಿದ್ದೇನೆ. ಪುರುಷೋತ್ತಮ ಯುಗದ ಪುರುಷೋತ್ತಮ ಆತ್ಮ ನಾನು. ಧರ್ಮದ ಯುಗ ಆಗಿರುವ ಸಂಗಮಯುಗದ ನಿವಾಸಿ ಧರ್ಮಾತ್ಮನಾಗಿದ್ದೇನೆ. ಈ ಸಂಗಮಯುಗದಲ್ಲಿ ಪರಮಾತ್ಮ ತಂದೆಯ ಡೈರೆಕ್ಟ್ ಸಂತಾನ ನಾನಾಗಿದ್ದೇನೆ. ಸಂಗಮಯುಗ ಪರಮಾತ್ಮ ತಂದೆಯಿಂದ ಸರ್ವ ಪ್ರಾಪ್ತಿಗಳನ್ನು ಪಡೆದುಕೊಳ್ಳುವಂತಹ ಸರ್ವಶ್ರೇಷ್ಠ ಯುಗ ಆಗಿದೆ. ಸಂಗಮಯುಗದಲ್ಲಿ ವರದಾತ ಆಗಿರುವ ಪರಮಾತ್ಮ ತಂದೆಯಿಂದ ಸರ್ವ ವರದಾನಗಳನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಸರ್ವಶಕ್ತಿವಂತನಿಂದ ಸರ್ವಶಕ್ತಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಆತ್ಮ ಜ್ಯೋತಿಯಾದ ನಾನು ಈ ಶರೀರದಿಂದ ಭಿನ್ನ ಆಗಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ಸಂಗಮಯುಗದ ನಿವಾಸಿ ಕಲಿಯುಗದ ಸರ್ವ ಪ್ರಕಾರದ ಹೊರೆಯಿಂದ ಮುಕ್ತ ಆಗಿರುವ ಸೂಕ್ಷ್ಮ ದೇವತೆಯಾದ ನಾನು ಸಂಪೂರ್ಣ ಹಗುರತೆಯ ಅನುಭವವನ್ನು ಮಾಡುತ್ತಾ ಮೇಲೆ ಹಾರುತ್ತಿದ್ದೇನೆ. ನಾನು ಆತ್ಮ ಸೂಕ್ಷ್ಮ ವತನದಲ್ಲಿ ಅವ್ಯಕ್ತ ಬಾಪ್ತಾದರವರ ಸಾನ್ನಿಧ್ಯದಲ್ಲಿ ಉಪಸ್ಥಿತನಾಗಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ಅವ್ಯಕ್ತ ಬಾಪ್ತಾದರವರ ಜೊತೆ ಮಿಲನವನ್ನು ಮಾಡುತ್ತಿದ್ದೇನೆ. ಪರಮಾತ್ಮ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಜೊತೆಯ ಅನುಭವವನ್ನು ಮಾಡುವುದಕ್ಕೋಸ್ಕರ ಅನೇಕ ಜನ್ಮಗಳಿಂದ ನಾನು ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೇನೆ.
ಭಕ್ತಿ ಮಾಡುವಾಗ ಪರಮಾತ್ಮ ತಂದೆಯ ಜೊತೆ ಮಿಲನ ಮಾಡಬೇಕು ಅನ್ನುವ ಶ್ರೇಷ್ಠ ಸಂಕಲ್ಪವನ್ನು ಇಟ್ಟುಕೊಂಡು ಪರಮಾತ್ಮ ತಂದೆಯ ಮಿಲನಕ್ಕೋಸ್ಕರ ಚಡಪಡಿಸುತ್ತಿದ್ದ ಆತ್ಮ ಜ್ಯೋತಿಯಾದ ನನಗೆ ಸಂಗಮ ಯುಗದಲ್ಲಿ ಸ್ವಯಂ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ಯಾವ ಪರಮಾತ್ಮನನ್ನು ನೋಡುವುದಕ್ಕೋಸ್ಕರ ಅರ್ಧಾಕಲ್ಪದಿಂದ ನಾನು ಬಾಯಾರಿದ್ದೆ, ಇಂದು ಅದೇ ಪರಮಾತ್ಮ ತಂದೆ ನನ್ನ ಜೊತೆ ಮಿಲನ ಮಾಡುವುದಕ್ಕೋಸ್ಕರ ಈ ಪತಿತ ಜಗತ್ತಿಗೆ ಬಂದಿದ್ದಾರೆ. ಸತ್ಯಂ ಶಿವಂ ಸುಂದರಂ ಆಗಿರುವ ಪರಮಾತ್ಮ ತಂದೆಯನ್ನು ಬ್ರಹ್ಮ ತಂದೆಯ ಭ್ರುಕುಟಿಯಲ್ಲಿ ನೋಡುತ್ತ ಪರಮಾತ್ಮ ತಂದೆಯ ಜೊತೆ ಮಿಲನ ಮಾಡುತ್ತಿರುವ ಸಂಗಮ ಯುಗದ ನಿವಾಸಿ ನಾನಾಗಿದ್ದೇನೆ. ಪ್ರೀತಿಯ ಸಾಗರ ಆಗಿರುವ ಪರಮಾತ್ಮ ತಂದೆಯ ಪ್ರೀತಿಗೆ ಪಾತ್ರ ಆಗಿರುವ ಭಾಗ್ಯಶಾಲಿ ಆತ್ಮ ನಾನು. ಪರಮಾತ್ಮ ತಂದೆಯ ಒಂದು ಕ್ಷಣದ ಪ್ರೀತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ನಾನು ಭಕ್ತಿಯಲ್ಲಿ ಚಡಪಡಿಸುತ್ತಿದ್ದೆ. ಈ ಸಂಗಮ ಯುಗದಲ್ಲಿ ಪ್ರೀತಿಯ ಸಾಗರನೇ ನನ್ನ ತಂದೆಯಾಗಿದ್ದಾರೆ.
ಪ್ರೀತಿಯ ಸಾಗರ ಆಗಿರುವ ಪರಮಾತ್ಮ ತಂದೆಯ ಪ್ರೀತಿ ಜಗತ್ತನ್ನೇ ಮರೆಸುವಂತಹ ಪ್ರೀತಿಯಾಗಿದೆ. ಪ್ರೀತಿಯ ಸಾಗರನಾಗಿರುವ ಪರಮಾತ್ಮ ತಂದೆಯ ಪ್ರೀತಿಯ ದೃಷ್ಟಿಯನ್ನು ಪಡೆದುಕೊಳ್ಳುತ್ತಿರುವ ನಾನು ಪ್ರೀತಿಯ ಸಾಗರನ ಪ್ರೀತಿಯ ಬಾಹುಗಳಲ್ಲಿ ಸಮಾವೇಶ ಆಗಿದ್ದೇನೆ. ಸತ್ಯ ಪ್ರೀತಿಗಾಗಿ ಚಡಪಡಿಸುತ್ತಿದ್ದ ನನಗೆ ಪರಮಾತ್ಮ ತಂದೆಯ ಬಾಹುಗಳಲ್ಲಿ ಜಗತ್ತನ್ನೇ ಮರೆಸುವಂತಹ ಅಪಾರ ಪ್ರೀತಿಯ ಅನುಭವವಾಗುತ್ತಿದೆ. ಪರಮಾತ್ಮ ತಂದೆ ತಮ್ಮ ಪ್ರೀತಿಯ ಕಿರಣಗಳ ಬಾಹುಗಳಲ್ಲಿ ನನ್ನನ್ನು ಸಮಾವೇಶ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆಯ ಪ್ರೀತಿಯ ಕಿರಣಗಳಲ್ಲಿ ಸಮಾವೇಶ ಆಗಿ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡುತ್ತಿರುವ ಪರಮಾತ್ಮನ ಪ್ರೀತಿಯಲ್ಲಿ ತಲ್ಲೀನ ಆಗಿರುವ ಲವಲೀನ ಸ್ಥಿತಿಯಲ್ಲಿರುವ ಆತ್ಮ ನಾನಾಗಿದ್ದೇನೆ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ನನಗೆ ಸರ್ವ ಸಂಬಂಧಿಯಾಗಿ ಸರ್ವ ಸಂಬಂಧದಿಂದಲೂ
ಅಪಾರ ಪ್ರೀತಿಯ ಅನುಭವವನ್ನು ಮಾಡಿಸುತ್ತಿದ್ದಾರೆ. ಇಡೀ ವಿಶ್ವಕ್ಕೆ ತಾಯಿಯ ರೂಪದಲ್ಲಿ ಪಾಲನೆಯನ್ನು ನೀಡುತ್ತಿರುವ ವಿಶ್ವದ ಸರ್ವ ಆತ್ಮರಿಗೂ ಮಾತೆಯಾಗಿರುವ ಪರಮಾತ್ಮ ತಂದೆ ನನ್ನನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡಿದ್ದಾರೆ. ಪರಮಾತ್ಮನನ್ನು ಮಾತೆಯ ರೂಪದಲ್ಲಿ ಪಡೆದಿರುವ ನಾನು ಮಹಾನ್ ಭಾಗ್ಯಶಾಲಿಯಾಗಿದ್ದೇನೆ. ಆತ್ಮ ಜ್ಯೋತಿಯಾದ ನನಗೆ ಸತ್ಯ ರೂಪದಲ್ಲಿ ಮಾತೆಯಾಗಿರುವ ಬಾಪ್ತಾದರವರ ಮಮತೆಯ ಮಡಿಲಿನಲ್ಲಿರುವ ಸಣ್ಣ ಮಗು ನಾನಾಗಿದ್ದೇನೆ. ಅಮ್ಮಾ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತ ಬಾಪ್ತಾದರವರ ಮಡಿಲಿನಲ್ಲಿ ಕುಳಿತು ಬಾಪ್ತಾದರವರನ್ನು ಸಣ್ಣ ಮಗುವಾಗಿ ತಾಯಿಯ ರೂಪದಲ್ಲಿ ನೋಡುತ್ತಿರುವ ನನಗೆ ಆತ್ಮನಾದ ನನಗೆ ಸತ್ಯ ತಾಯಿಯಾಗಿರುವ ಪರಮಾತ್ಮನಿಂದ ಅಪಾರ ಪ್ರೀತಿಯ ಅನುಭವವಾಗುತ್ತಿದೆ. ನನಗೆ ತಾಯಿಯಾಗಿರುವ ಬ್ರಹ್ಮ ತಂದೆಯಿಂದ ಅಲೌಕಿಕ ಪ್ರೀತಿಯ ಅನುಭವವಾಗುತ್ತಿದೆ. ಪರಮಾತ್ಮ
ಆತ್ಮನ ಮಡಿಲಿನಲ್ಲಿ ಕುಳಿತಿರುವ ಸಣ್ಣ ಮಗುವಿನ ರೂಪದಲ್ಲಿರುವ ನನಗೆ ನನ್ನ ಅಮ್ಮ ಆಗಿರುವ ಪರಮಾತ್ಮ ಅಪಾರ ಪ್ರೀತಿಯನ್ನು ಮಾಡುತ್ತಿದ್ದಾರೆ ಪರಮಾತ್ಮನ ಮಮತೆಯ ಮಡಿಲಿನಲ್ಲಿ ಪರಮಾತ್ಮನ ಪ್ರೀತಿಯಲ್ಲಿ ಸಮಾವೇಶ ಆಗಿರುವ ಮಾತೆಯಾಗಿರುವ ಪರಮಾತ್ಮನಿಗೆ ಮುದ್ದಿನ ಮಗು ನಾನಾಗಿದ್ದೇನೆ ಈ ಸಂಗಮ ಯುಗದಲ್ಲಿ ಪರಮಾತ್ಮ ನನಗೆ ತಾಯಿಯಾಗಿದ್ದಾರೆ ಪರಮಾತ್ಮ ತಂದೆ ಆತ್ಮ ಜ್ಯೋತಿಯಾದ ನನಗೆ ಸದಾ ತಂದೆಯಾಗಿದ್ದಾರೆ ಇಡೀ ವಿಶ್ವಕ್ಕೆ ತಂದೆಯಾಗಿರುವ ಪರಮಾತ್ಮನ ಸುಪುತ್ರ ಮಗು ನಾನು ಪರಮಾತ್ಮನ ಆಜ್ಞಾಕಾರಿ ಮಗು ನಾನು ವಿಶ್ವಕ್ಕೆ ಮಾಲೀಕ ಆಗಿರುವ ಪರಮಾತ್ಮ ತಂದೆ ತಮ್ಮ ಮಡಿಲಿನಲ್ಲಿ ಕುಳಿತಿರುವ ತಮ್ಮ ಪ್ರೀತಿಯ ಮಗುವಾದ ನನಗೆ ವಿಶ್ವದ ರಾಜ್ಯ ಭಾಗ್ಯವನ್ನೇ ನೀಡುತ್ತಿದ್ದಾರೆ ಪರಮಾತ್ಮ ತಂದೆ ಪರಮಾತ್ಮನ ಪ್ರೀತಿಯ ಮಗುವಾದ ನನಗೆ ತಮ್ಮ ಹೃದಯದಲ್ಲಿ ಸ್ಥಾನವನ್ನು ನೀಡಿದ್ದಾರೆ ಈ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾಗಿರುವ ಆತ್ಮ ನಾನು ಬೇರೆ ಯಾವ ಯುಗದಲ್ಲೂ ಯಾವ ಆತ್ಮರಿಗೂ
ಪರಮಾತ್ಮನ ಹೃದಯ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವ ಅವಕಾಶ ಇಲ್ಲ. ಪರಮಾತ್ಮ ತಂದೆಯ ಪ್ರೀತಿಯ ಮಗುವಾದ ನಾನು ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಹೃದಯ ಸಿಂಹಾಸನದಲ್ಲಿ ಕುಳಿತಿದ್ದೇನೆ. ಸ್ವಯಂ ಪರಮಾತ್ಮ ತಂದೆ ನನಗೆ ಶಿಕ್ಷಕ ಆಗಿದ್ದಾರೆ. ಜ್ಞಾನ ಸೂರ್ಯನಾದ ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಪ್ರಕೃತಿಯಿಂದ ಅನಂತ ಜ್ಞಾನದ ಪ್ರಕಾಶವನ್ನು ನನಗೆ ನೀಡುತ್ತಿದ್ದಾರೆ. ಸತ್ಯ ಶಿಕ್ಷಕ ಆಗಿರುವ ಜ್ಞಾನ ಸೂರ್ಯನ ಜ್ಞಾನದ ಪ್ರಕಾಶ ನನ್ನ ಜೀವನದ ಅಜ್ಞಾನವನ್ನು ಸಮಾಪ್ತಿ ಮಾಡುತ್ತಿದೆ. ನನ್ನ ಶಿಕ್ಷಕ ಆಗಿರುವ ಪರಮಾತ್ಮ ತಂದೆ ಜ್ಞಾನ ಸೂರ್ಯ ಆಗಿ ಜ್ಞಾನದ ಪ್ರಕಾಶವನ್ನು ನೀಡಿ ನನ್ನನ್ನು ಮಾಸ್ಟರ್ ಜ್ಞಾನ ಸೂರ್ಯನನ್ನಾಗಿ ಮಾಡಿದ್ದಾರೆ. ಸದ್ಗುರು ಆದಂತಹ ಪರಮಾತ್ಮ ತಂದೆಯ ವರದಾನದ ಹಸ್ತ ನನ್ನ ಶಿರದ ಮೇಲಿದೆ. ವರದಾತನಾದ ಭಾಗ್ಯ ವಿಧಾತನಾದ ನನಗೆ ಸತ್ಯ ಸದ್ಗುರು ಆಗಿರುವ ಪರಮಾತ್ಮ ತಂದೆ ತಮ್ಮ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟು ಅನಂತ ವರದಾನಗಳನ್ನು ನನಗೆ ನೀಡುತ್ತಿದ್ದಾರೆ. ವರದಾನದಿಂದ ನನ್ನ ಬುದ್ಧಿಯ ಜೋಳಿಗೆಯನ್ನು ತುಂಬುತ್ತಿದ್ದಾರೆ. ಸ್ವಯಂ ಭಾಗ್ಯ ವಿಧಾತನಾದ ಪರಮಾತ್ಮ ತಂದೆ ನನ್ನ ಮಸ್ತಕದಲ್ಲಿ ಭಾಗ್ಯದ ರೇಖೆಯನ್ನು ಬರೆಯುತ್ತಿದ್ದಾರೆ. ನನ್ನನ್ನು ಪದುಮಾಪದಂ ಭಾಗ್ಯಶಾಲಿ ಆತ್ಮನನ್ನಾಗಿ ಮಾಡುತ್ತಿದ್ದಾರೆ. ನನಗೆ ಸತ್ಯ ಸ್ನೇಹಿತ ಆಗಿರುವ ಸ್ನೇಹದ ಸಾಗರ ಆಗಿರುವ ಪರಮಾತ್ಮನ ಸ್ನೇಹದಲ್ಲಿ ಸಮಾವೇಶ ಆಗಿ
ಜಗತ್ತನ್ನೇ ಮರೆತಿರುವ ಸತ್ಯ ಸ್ನೇಹಿತಾಗಿರುವ ಪರಮಾತ್ಮನ ಜೊತೆ ಕಂಬೈಂಡ್ ಆಗಿರುವ ಸಂಗಮಯುಗದ ನಿವಾಸಿ ನಾನು. ಈ ಸಂಗಮಯುಗದಲ್ಲಿ ಆತ್ಮನಾದ ನನಗೆ ಪರಮಾತ್ಮ ತಂದೆ ಪ್ರಿಯತಮ ಆಗಿದ್ದಾರೆ, ನನ್ನ ಪತಿಯಾಗಿದ್ದಾರೆ. ಸದಾ ಪರಮಾತ್ಮ ಪತಿಯ ಜೊತೆಗಿರುವ ಪರಮಾತ್ಮ ತಂದೆಯಿಂದ ಅನಂತ ಶಕ್ತಿಯನ್ನು ಪಡೆದುಕೊಂಡಿರುವ ಶಿವನ ಜೊತೆ ಕಂಬೈಂಡ್ ಆಗಿರುವ ಶಿವಶಕ್ತಿ ನಾನಾಗಿದ್ದೇನೆ. ಸಂಗಮ ಯುಗದ ನಿವಾಸಿಯಾದ ನನಗೆ ಸರ್ವ ಸಂಬಂಧದಿಂದ ಪರಮಾತ್ಮನ ಪ್ರೀತಿ ಪ್ರಾಪ್ತಿಯಾಗುತ್ತಿದೆ. ಪರಮಾತ್ಮ ತಂದೆಯಿಂದ ಅನಂತ ಶಕ್ತಿ ಪ್ರಾಪ್ತಿಯಾಗುತ್ತಿದೆ. ಪರಮಾತ್ಮ ತಂದೆಯಿಂದ ಸರ್ವ ಪ್ರಾಪ್ತಿಗಳನ್ನು ಪಡೆದುಕೊಳ್ಳುತ್ತಿದ್ದೇನೆ. ಹೆಚ್ಚೆ ಹೆಚ್ಚೆಯಲ್ಲೂ ಪದುಮದಷ್ಟು ಜಮಾ ಮಾಡಿಕೊಳ್ಳುತ್ತಿರುವ ಶ್ರೇಷ್ಠ ಸಂಗಮಯುಗದ ನಿವಾಸಿ ನಾನಾಗಿದ್ದೇನೆ. ಓಂ ಶಾಂತಿ.